ಕಾರ್ಯಕ್ರಮ ಮಹಿಳಾ ಲೋಕ. ಶ್ರೋತೃಗಳೇ ನಮಸ್ಕಾರ. ಇವತ್ತಿನ ಮಹಿಳಾ ಲೋಕ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಿಮ್ಮ ರೇಡಿಯೋ ಗೆಳತಿ ವಿದ್ಯಾ. ಶ್ರೋತೃಗಳೇ, ತಮಗೆಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಕೇಳುಗರೆ, ಇಂದಿನ ಈ ಕಾರ್ಯಕ್ರಮದಲ್ಲಿ ಹೋಳಿ ಹಬ್ಬದ ಪ್ರಯುಕ್ತ ಮಡಿಕೇರಿ ಮೂರ್ನಾಡಿನ ರಮ್ಯಾ ಕೆಜಿ ಅವರಿಂದ ಬದುಕೆ ಬಣ್ಣಗಳ ಹಾಡು ಸೋದಾಹರಣ ಭಾಷಣವಿದೆ. ಬಳಿಕ ಭಾವಗೀತೆಗಳನ್ನು ಆಲಿಸುತ್ತೀರಿ. ಆರಂಭದಲ್ಲಿ ಕೇಳಿ ಹೋಳಿ ಹಬ್ಬದ ಪ್ರಯುಕ್ತ ಮಡಿಕೇರಿ ಮೂರ್ನಾಡಿನ ರಮ್ಯಾ ಕೆಜಿ ಅವರಿಂದ ಸೋದಾಹರಣ ಭಾಷಣ ಬದುಕೆ ಬಣ್ಣಗಳ ಹಾಡು. ಏನು ಬಣ್ಣ ಬಣ್ಣ ನಡುವೆ ನವಿಲ ಗಣ್ಣ, ಏನು ಬಣ್ಣ ಬಣ್ಣ ನಡುವೆ ನವಿಲ ಗಣ್ಣ, ಹಸಿರು ಹಚ್ಚೆ ಹಚ್ಚಿ ಮೇಲಕ್ಕರಿಶಿಣ ಚುಚ್ಚಿ, ಪಾತರಗಿತ್ತಿ ಪಕ್ಕ ನೋಡಿದೇನ ಅಕ್ಕ. ವರಕವಿ ದ.ರಾ. ಬೇಂದ್ರೆ ವಿರಚಿತ ಈ ಪದ್ಯ ಸೃಷ್ಟಿಯ ಅನನ್ಯಜೀವಿ ಪಾತರಗಿತ್ತಿಯನ್ನು ಬಣ್ಣಗಳ ಮೂಲಕ ಎಷ್ಟೊಂದು ಆಕರ್ಷಕವಾಗಿ ಬಣ್ಣಿಸಿದೆ ಅಲ್ಲವೇ? ಹೌದು, ಬಣ್ಣಕ್ಕೂ ಬದುಕಿಗೂ ಮುಗಿಯದ ನಂಟು. ಬಣ್ಣಗಳ ಬಗೆಗೆ ನಮ್ಮದು ಬಿಡದ ಮೋಹ. ಈ ಸೃಷ್ಟಿ ರಂಗೇರುವುದೇ ಬಣ್ಣಗಳಿಂದ. ಪಚ್ಚೆ ಬಣ್ಣದ ಕಾಡು, ನೀಲಿ ಹೊದ್ದ ಅಗಾಧ ಕಡಲು, ಕ್ಷಣ ಕ್ಷಣವೂ ಬಣ್ಣಗಳ ಆಟವಾಡುವ ವಿಶಾಲ ಆಕಾಶ, ಕಂದು ಕಪ್ಪು ಕೆಂಪುಗಳಿಂದ ಕಂಗೊಳಿಸುವ ಮಣ್ಣು, ಅಸಂಖ್ಯಾತ ಬಣ್ಣಗಳಲ್ಲಿ ನಲಿವ ಹೂವುಗಳು, ಹಕ್ಕಿಗಳು. ಹೀಗೆ ಬಣ್ಣಕ್ಕೆ ಕಣ್ಣಾದ ಮನಸ್ಸುಗಳಿಗೆ ಬಣ್ಣವಿಲ್ಲದ ಬದುಕನ್ನು ಊಹಿಸಿಕೊಳ್ಳಲಾದರೂ ಸಾಧ್ಯವಿದೆಯೇ ಹೇಳಿ? ಬಣ್ಣವಿಲ್ಲದ ಬದುಕು ರುಚಿಸಬಹುದೇ? ರಾಷ್ಟ್ರಕವಿ ಕುವೆಂಪುರವರು ಕಾಮನ ಬಿಲ್ಲು ಕಮಾನು ಕಟ್ಟಿದೆ ಮೋಡದ ನಾಡಿನ ಬಾಗಿಲಿಗೆ, ಬಣ್ಣಗಳೇಳನು ತೋರಣ ಮಾಡಿದೆ ಕಂದನ ಕಣ್ಣಿಗೆ ಚಂದವನೂಡಿದೆ ಎಂದು ಹಾಡುತ್ತಾರೆ. ಹೌದು, ಬಣ್ಣಗಳ ಬಗೆಗೆ ಮೊದಲಾಗಿ ಕುತೂಹಲ ಮೂಡಿಸಿದ್ದೇ ಈ 7 ಬಣ್ಣದ ಕಾಮನಬಿಲ್ಲು. ಬಣ್ಣಗಳನ್ನು ಎಣಿಸಿ ಲೆಕ್ಕ ಸಿಗದೆ, ಬಣ್ಣಗಳ ಹೆಸರನ್ನು ನೆನಪಿಡಲಾಗದೆ ಸೋಲುತ್ತಿದ್ದ ಬಾಲ್ಯದ ಆಟ ಎಷ್ಟೊಂದು ಚೆಂದ ಅಲ್ಲವೇ? ಹೂವಿನ ಬಣ್ಣ ಕೆಂಪು ಕೆಂಪು, ಹೂವಿನ ಬಣ್ಣ ಹಳದಿ ಹಳದಿ, 2 ಬಣ್ಣ ಎಲ್ಲಿಂದ ಬಂತು ಒಂದು ಗೊತ್ತಿಲ್ಲ ಎಂಬ ಶಿಶುಗೀತೆಯ ಮೂಲಕ ಬಣ್ಣ ಬಣ್ಣದ ಹೂಗಳ ಲೋಕವನ್ನು ತೆರೆದಿಡಲಾಗಿದೆ. ಹೂಗಳೆಂದರೆ ಎಲ್ಲರಿಗೂ ಪ್ರಿಯವೇ. ಅಚ್ಚ ಬಿಳಿಯ ದುಂಡು, ಮೈಸೂರು, ಸೂಜಿ, ಕಾಕಡ, ಕಾಡು ಎಂಬ ಮಲ್ಲಿಗೆ ಹೂಗಳು, ಗುಲಾಬಿ, ನೀಲಿ, ಹಳದಿ ಬಣ್ಣದ ಸ್ಫಟಿಕದ ಹೂಗಳು, ಕೆಂಪು, ಬಿಳಿ, ಗುಲಾಬಿ, ಹಳದಿ ಬಣ್ಣದ ಗುಲಾಬಿ ಹೂಗಳು, ಕೇಸರಿ ಬಣ್ಣದ ಅಬ್ಬಲ್ಲಿಗೆಯನ್ನು ಮುಡಿಗೇರಿಸಿಕೊಂಡರೆ ಎಂಥದ್ದೋ ಜಂಭ ಹೆಣ್ಣು ಮಕ್ಕಳಿಗೆ. ತರಹೇವಾರಿ ಬಣ್ಣದ ಹೂಗಳು ಉದ್ಯಾನವನದ ಮೆರುಗು ಹೆಚ್ಚಿಸುವಂತೆ ಮನಸ್ಸಿನ ಆಹ್ಲಾದಕ್ಕೂ ಮೆರುಗು ತುಂಬುತ್ತವೆ. ಇನ್ನು ಅಮ್ಮನ ಪೆಟ್ಟಿಗೆಯಲ್ಲಿ ಮಡಚಿ ಕುಳಿತಿದ್ದ ಬೆರಳೆಣಿಕೆಯಷ್ಟೇ ಸೀರೆಗಳನ್ನು ನೋಡುವಾಗ ಮತ್ತು ಅದನ್ನು ಮೈಗೆ ಎಳೆದುಕೊಳ್ಳುವಾಗ ಬಣ್ಣಗಳ ಕಾರಂಜಿ ಎದೆಯೊಳಗೆ ಚಿಮ್ಮಿದ ಅನುಭವವಾಗುತ್ತದೆ. ನೀಲಿನೆಲೆಕ್ಸಿನ ಮೇಘ ವಿನ್ಯಾಸದ ಆಕಾಶದ ಸೀರೆ, ದಿಗಂತಗಳೇ ಮೇರೆ ಎಂದು ಬಿ.ಆರ್. ಲಕ್ಷ್ಮಣರಾವ್ ಅವರು ಸುಬ್ಬಭಟ್ಟರ ಮಗಳಿಗಾಗಿ ಉಡುಗೊರೆಯ ಹಾಡೊಂದನ್ನು ಕಟ್ಟಿದ್ದಾರೆ. ಹೆಂಗಳೆಯರಂತೂ ಯಾರ ಉಡುಗೊರೆಗೂ ಕಾಯದೆ ಬೇರೆ ಬೇರೆ ಬಣ್ಣದೊಳಗಿನ ಬೇರೆ ಬೇರೆ ಛಾಯೆಗಳ ಸೀರೆಯನ್ನು ಸಂಗ್ರಹಿಸಲು ಆಸೆಪಡುತ್ತಾರೆ. ಹಸಿರು ಕಡ್ಡಿಯ ಸೀರೆ ತೋಪು ಮುಸುಕು ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಿಲ್ಲಂಗಾಗೈತೋ ಎಂದು ತಮ್ಮ ಬಯಕೆಗೂ ಬಣ್ಣ ಹಚ್ಚಿಕೊಳ್ಳುತ್ತಾರೆ. ಹಬ್ಬಗಳು ಬಂತೆಂದರೆ ಅದರ ಉತ್ಸಾಹವೇ ಬೇರೆ. ಹಬ್ಬಕ್ಕೋಸ್ಕರ ಬಣ್ಣ ಬಣ್ಣದ ಸೀರೆ ಉಡುತ್ತೇವೋ, ಬಣ್ಣ ಬಣ್ಣದ ಸೀರೆ ಉಡಲೆಂದೇ ಹಬ್ಬಗಳು ಬರುತ್ತವೋ ಎಂಬುದೇ ಸೋಜುಗ.
ಆದರೆ ಬದುಕನ್ನು ಬಣ್ಣವಾಗಿಸಿಕೊಳ್ಳಲು ಒಂದಿಲ್ಲೊಂದು ನೆಪಗಳನ್ನು ಸೃಷ್ಟಿಸಿಕೊಳ್ಳುತ್ತೇವೆ ಎನ್ನುವುದೇ ಸತ್ಯ. ಆಕಾಶವನ್ನು ಮೋಡಗಳು ಬೇರೆ ಬೇರೆ ರಂಗುಗಳಿಂದ ಸಿಂಗರಿಸುತ್ತಿದ್ದರೂ ಹೆಚ್ಚಾಗಿ ನೀಲಿ ಬಣ್ಣದೊಂದಿಗೆ ಆಕಾಶದ ಹೆಸರು ಬೆಸೆದುಕೊಂಡಿದೆ. ರಾಷ್ಟ್ರಕವಿ GS ಶಿವರುದ್ರಪ್ಪನವರು ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ ಬೆಳಕಾನಿಟ್ಟು ತೂಗಿದಾಕೆ ಬೆಳಕಾನಿಟ್ಟು ತೂಗಿದಾಕೆ ನಿನಗೆ ಬೇರೆ ಹೆಸರು ಬೇಕೇ ಸ್ತ್ರೀ ಎಂದರೆ ಅಷ್ಟೇ ಸಾಕೆ ಎಂದು ಹೆಣ್ಣಿನ ಅಗಾಧತೆಯನ್ನು ಬಣ್ಣಿಸುತ್ತಾರೆ. ಕವಿ NS ಲಕ್ಷ್ಮೀನಾರಾಯಣ ಭಟ್ಟರು ಬಾನ ನೀಲಿಯಲಿ ಕರಿಬಿಳಿ ಬಣ್ಣದ ಗಾನ ಚಿಮ್ಮಿದವರು, ಕಾನು ಮಲೆಗಳಲ್ಲಿ ಚಿಗುರು ಹೂವುಗಳ ಚಪ್ಪರ ಬರೆದವರು ಎನ್ನುತ್ತಾ ಭಾವನೆಗಳೇರಿ ಬಂದವರು ಯಾರೆಂದು ಹುಡುಕುತ್ತಾರೆ. ಕವಿ ಬಾಗೂರು ಮಾರ್ಕಂಡೇಯರವರು ನೀಲನಭಕೆ ನೂಲಯೇಣಿ ಕಣ್ಣಂಚಲಿ ಬಿಗಿದೆಯ ನೀಲಮೇಘ ಶ್ಯಾಮನನ್ನು ಮಧುಮಂಚಕ್ಕೆ ಕರೆದೆಯ ಎನ್ನುತ್ತಾ ಅನಂತ ಆಸೆಗಳನ್ನು ಕಣ್ಣ ಭಾವಗಳಲ್ಲಿ ತಲುಪುವ ಇರಾದೆಯನ್ನು ವ್ಯಕ್ತಪಡಿಸುತ್ತಾರೆ. ಇನ್ನು ಪ್ರೀತಿಯ ಭಾವನೆಗಳ ರಾಗ ರಂಗು ವರ್ಣನೆಗೂ ಮೀರಿದ್ದು. KS ನರಸಿಂಹಸ್ವಾಮಿಯವರು ಸಿರಿಗೆರೆಯ ನೀರಲ್ಲಿ ಬಿರಿದ ತಾವರೆಯಲ್ಲಿ ಕೆಂಪಾಗಿ ನಿನ್ನ ಹೆಸರು ಎಂದು ಪ್ರೇಮಿಯನ್ನು ನೆನೆಯುತ್ತಾರೆ ಮತ್ತು ನಾಚಿಕೆಯ ಚಡಪಡಿಕೆಯನ್ನು ತುಟಿಯಲ್ಲೇನೋ ನಿಂದು ಕಣ್ಣಲ್ಲೇನೋ ಬಂದು ಕೆನ್ನೆ ಕೆಂಪಾದುದಾಗ ಎಂದೆನ್ನುತ್ತಾ ಕೆಂಪು ಬಣ್ಣಕ್ಕೆ ಹೊಸ ಭಾಷ್ಯ ಬರೆಯುತ್ತಾರೆ ಮತ್ತು ಚಿಗುರೆಲೆ ಬಣ್ಣದ ಅಡಿಕೆಯ ತಂದಳು ನಾದಿನಿ ನಗು ನಗುತ್ತಾ ಎಂದು ಎಲೆ ಹಸಿರು ಬಣ್ಣವನ್ನು ನಾಜೂಕಾಗಿ ಸವರುತ್ತಾರೆ. ಕವಿ ಚಂದ್ರಶೇಖರ ಪಾಟೀಲರು ಹಸಿರು ಮುರಿವ ಎಲೆಗಳಲ್ಲಿ ಬಸಿರ ಬಯಕೆ ಒಸರುವವಳು ಸದಾ ತಪ್ತ ಕಾಮಿನಿ ನನ್ನ ಶಾಲ್ಮಲಾ ಎಂದು ಕಡು ಹಸಿರು ಬಣ್ಣವನ್ನು ಶಾಲ್ಮಲೆಯ ಹೆಸರಿನೊಂದಿಗೆ ದಾಖಲಿಸಿದರೆ, ಕವಿ HS ವೆಂಕಟೇಶಮೂರ್ತಿಯವರು ಹೇಗೆ ಗೆಲುವಾಗುವುದೋ ಹಸಿರೆಲೆಯ ಹೊಂಗೆ ಮರ ಹಾಗೆ ಬಾಳಿಸು ಗುರುವೆ ಕರುಣೆಯಿಟ್ಟು ಎಂದು ಹಾಡುತ್ತಾ ಕರುಣೆಗೆ ಹಸಿರಿನ ಬಣ್ಣ ಬಳಿಯುತ್ತಾರೆ. ಕವಿ ಚೆನ್ನವೀರ ಕಣವಿಯವರು ಏಳು ಮುತ್ತಿನ ಚೆಂಡೆ ಏಳು ಮಲ್ಲಿಗೆ ದಂಡೆ ಏಳು ಬಣ್ಣದ ಬಿಲ್ಲೆ ಮಾಟಗಾತಿ ಮಿರುಗಿ ಹೊಗರೇರಿಹನು ಏಳೆನ್ನ ಹೊಂಗೆಳತಿ ಮೊಗದ ಜವನಿಕೆ ತೆರೆದು ನಗೆಯ ನೀಡು ಎಂದು ಮುದ್ದಾಗಿ ಮಲಗಿರುವ ಗೆಳತಿಯನು ಬಣ್ಣದ ಬಿಲ್ಲೆ ಹೊಂಗೆಳತಿ ಎಂದು ರಮಿಸುತ್ತಾರೆ. ಬೆಳಗು ಎಂಬುದು ನಮ್ಮೊಳಗಿನ ಅರಿವಿನ ಬಣ್ಣ ಎಂಬುದನ್ನು ಕವಿ ದ.ರಾ ಬೇಂದ್ರೆಯವರು ಅರಿಯದು ಆಳವು ತಿಳಿಯದು ಮನವು ಕಾಣದೋ ಬಣ್ಣ ಕಣ್ಣಿಗೆ ಕಾಣದೋ ಬಣ್ಣ ಇದು ಬರಿ ಬೆಳಗಲ್ಲೋ ಅಣ್ಣ ಎಂದರೆ, ಕವಿ ದೊಡ್ಡರಂಗೇಗೌಡರು ಮೂಡುತ್ತರವೀ ರಂಗು ತಂದೈತೆ ಓಡುತ್ತನದಿ ಹಾಡು ಹಾಡೈತೆ ಎಂದೆನ್ನುತ್ತಾ ಮೂಡಣದ ಬಣ್ಣಗಳೇ ಬೆಳಗನ್ನು ರಂಗೇರಿಸುವ ಪರಿಯನ್ನು ತೋರಿಸುತ್ತಾರೆ. ಕವಿ ಸುಬ್ರಾಯ ಚೊಕ್ಕಾಡಿಯವರು ಸಂಜೆಯ ರಾಗಕ್ಕೆ ಬಾನು ಕೆಂಪೇರಿದೆ ತಿಂಗಳು ಮೂಡಿ ಬೆಳಕಿನ ಕೋಡಿ ಚೆಲ್ಲಾಡಿದೆ ಈಗ ರಂಗೇರಿದೆ ಎಂದು ಸಂಜೆಯ ಆಗಸವನ್ನು ವರ್ಣಿಸುತ್ತಾರೆ. ಹಗಲಿನ ಬಣ್ಣಗಳಾಟ ನಮ್ಮ ಕಣ್ಣಿಗೆ ಅನಾಯಾಸವಾಗಿ ಕಾಣುತ್ತದೆ. ಆದರೆ
ಕತ್ತಲೊಳಗೆ ಅನಾವರಣಗೊಳ್ಳುವ ಬಣ್ಣಗಳಾಟ ಕಾಣಲು ನಮ್ಮ ಒಳಗಣ್ಣೂ ತೆರೆದಿರಬೇಕು. ಸಂಜೆಯಾಗಸಕ್ಕೆ ಒಂದು ಬಣ್ಣವಾದರೆ ರಾತ್ರಿ ಆಕಾಶದಲ್ಲಿ ಚಂದ್ರ ತಾರೆಗಳನ್ನು ನಳನಳಿಸುವಂತೆ ಮಾಡುವ ಕಪ್ಪು ಬಣ್ಣದ ಅಂದವೇ ಬೇರೆ. ದ.ರಾ ಬೇಂದ್ರೆಯವರು ಕತ್ತಲಲ್ಲೇ ಬೆಳಕು ಮಿಂಚಿ ಪಡೆದಿತೇಳು ಬಣ್ಣ, ಮೂಕ ಮೌನ ತೂಕ ಮೀರಿ ದನಿಯು ಹುಟ್ಟಿ ಸಣ್ಣ, ಕಣ್ಣ ಮಣ್ಣ ಕೂಡಲಲ್ಲಿ ಹಾಡು ಕಟ್ಟಿ ತಣ್ಣ, ಹಾಡು ಕಟ್ಟಿ ತಣ್ಣ ಎಂದು ಹಾಡಿದ್ದಾರೆ. ಬಣ್ಣಗಳು ಎಲ್ಲಿಲ್ಲ? ಮಳೆಗಾಲದಲ್ಲಿ ತೆರೆದುಕೊಳ್ಳುವ ಬಣ್ಣ ಬಣ್ಣದ ಕೊಡೆಗಳು, ರೈನ್ ಕೋಟುಗಳು, ಸೀರೆಗೆ ಮ್ಯಾಚಿಂಗ್ ಮಾಡಲು ತೊಡುವ ಬಳೆಗಳು. ಬಳೆ ಎಂದಾಗ ಅಚ್ಚ ಕೆಂಪಿನ ಬಳೆ, ಹಸಿರು ಗೀರಿನ ಬಳೆ, ನನ್ನ ಹಡೆದವುಗೆ ಬಲು ಆಸೆ ಬಳೆಗಾರ, ಕೊಂಡೋಗೋ ನನ್ನ ತವರಿಗೆ ಎಂಬ ನಮ್ಮ ಜಾನಪದ ಹಾಡು ತಾಯಿ ತವರಿನ ಹಂಬಲದ ಜೊತೆಗೆ ಬಣ್ಣದ ಬಳೆಯ ಹಂಬಲವನ್ನು ತೇಲಿಸಿ ತರುತ್ತದೆ. ಮುಂದುವರಿದು ಕಿವಿಯೋಲೆಗಳು, ಚಪ್ಪಲಿಗಳು, ಪುಟಾಣಿಗಳನ್ನು ಸೆಳೆಯುವ ರಂಗು ರಂಗಿನ ಆಟಿಕೆಗಳು, ಮನೆಯ ಗೋಡೆಯನ್ನು ಅಲಂಕರಿಸುವ ಆಕರ್ಷಕ ಪೇಂಟ್ಗಳು, ವಾಹನಗಳು, ಪಾತ್ರೆ ಪಗಡೆಗಳು, ಪ್ಲಾಸ್ಟಿಕ್ ವಸ್ತುಗಳು, ನಾವು ನಂಬುವ 3 ಕಣ್ಣಿನ ಮುಗಿಲು ಬಣ್ಣದ ಮುದ್ದು ಮಾದಪ್ಪ ಅವರಂತಹ ದೇವರುಗಳು, ಕೊನೆಗೆ ನಾವು ತಿನ್ನುವ ಆಹಾರ ಪದಾರ್ಥಗಳು, ಬಿಳಿಯಕ್ಕಿ, ಕೆಂಪಕ್ಕಿ, ಹೆಸರುಕಾಳು, ಹುರುಳಿಕಾಳು, ಅವರೆ ಬೀಜ, ಬೀನ್ಸ್ ಕಾಳು, ಕಡಲೆಬೇಳೆ, ಗೋಧಿ, ರಾಗಿ. ಈಗ ಹೇಳಿ, ಈ ಬಣ್ಣದ ನಂಟನ್ನು ನೀವು ಬಿಡಿಸಿಕೊಳ್ಳಬಲ್ಲಿರೆ? ಅಂದಹಾಗೆ ನಾಳೆ ಹೋಳಿ ಹಬ್ಬ. ಈ ಹಬ್ಬ ಎಲ್ಲರ ಬದುಕಿಗೂ ರಂಗು ತುಂಬಲಿ. ಬಣ್ಣಗಳ ಬಗೆಗಿನ ಒಂದು ಕವಿತೆ ಹೀಗಿದೆ. ಶೀರ್ಷಿಕೆ ಕೃಷ್ಣ ಕಣ್ಣು. ಎಳೆ ಎಳೆಯ ಚಿತ್ತಾರಕ್ಕೆ ಆಹಾ ಸಂಜೆ ಗಣ್ಣಿನ ಬೆಳಕು, ಸವರಿದಷ್ಟೂ ಅಂಗೈಗೆ ಮೈ ನೆರೆಯುವ ಪುಳಕ, ಅರಳಿದ ಪ್ರತಿ ಬಣ್ಣದೊಳಗೂ 100 ಬಾರಿ ಕಣ್ಣುಗಳು ಕೂಡಿಕೊಳ್ಳುವ ಸಂಭ್ರಮ, ನವಿರು ನವಿರು ತುಂಟುತನ. ಈ ನೀಲಿ, ಹಸಿರು, ಬೂದು, ಕಪ್ಪು ರಂಗುಗಳಿಗೆಲ್ಲ ಹೂ ಹಬ್ಬಿಸಿಕೊಂಡ ಬಳ್ಳಿಯ, ಬಾಚಿ ತಬ್ಬಿಕೊಂಡ ಆತ್ಮಬಂಧಗಳ ನಿಲ್ಲದ ಹೊಸ ಸೆಳೆತ. ನೀ ನವಿಲು ತೊರೆದ ಬರೇ ಗರಿಯಲ್ಲ, ಅಗಾಧ ನೀಲಿ ಆಕಾಶ ನೀನು, ಮತ್ತದೆ ತುಂಬು ಕಡಲು, ಹಸಿರಿಗೆ ತೂಗುವ ಮರ, ಬಳ್ಳಿ, ಹೂವು, ಕಾಯಿ ನೀನು. ನೀ ನವಿಲು ತೊರೆದ ಬರೇ ಗರಿಯಲ್ಲ, ಅಗಾಧ ನೀಲಿ ಆಕಾಶ ನೀನು, ಮತ್ತದೆ ತುಂಬು ಕಡಲು, ಹಸಿರಿಗೆ ತೂಗುವ ಮರ, ಬಳ್ಳಿ, ಹೂವು, ಕಾಯಿ ನೀನು, ಮತ್ತದೆ ಹಕ್ಕಿ ಹಾಡು. ಕಪ್ಪಿನೊಳಗೆ ಕಣ್ಮಿಟುಕಿಸೋ ಚುಕ್ಕಿ, ಮಿನುಗು, ಬೆತ್ತಲು, ಬಯಲು ನೀನು, ಮತ್ತದೆ ನನ್ನಪ್ಪನ ಮೈಬಣ್ಣ, ಬೂದು ಬೂದು ನನ್ನವ್ವ ನೀನು, ಅವಳು ಹಚ್ಚುವ ಕಿರುಹಣತೆ, ಮತ್ತದೆ ಮಣ್ಣ ವಾಸನೆ. ಉಸಿರುಸುರುವ ಮೌನ ರಾಗ ನೀನು, ಕೊಳಲ ಕೊರಳಿಗೆ ಜೀವ ಭಾವ ನೀನು. ಶ್ರೋತೃಗಳೇ, ಇದುವರೆಗೆ ಹೋಳಿ ಹಬ್ಬದ ಪ್ರಯುಕ್ತ ಬದುಕೇ ಬಣ್ಣಗಳ ಹಾಡು, ಮಡಿಕೇರಿ ಮೂರ್ನಾಡಿನ ರಮ್ಯಾ ಕೆಜಿ ಅವರಿಂದ ಸೋದಾಹರಣ ಭಾಷಣ ಕೇಳಿದಿರಿ. ಕೇಳುಗರೆ, ಇನ್ನು ಮುಂದೆ ಭಾವಗೀತೆಗಳನ್ನು ಆಲಿಸೋಣ. ಆರಂಭದಲ್ಲಿ ಕೇಳಿ ಸುಬ್ರಾಯ ಚೊಕ್ಕಾಡಿ ಅವರ ಇಲ್ಲಿಗೆ ಇಂದಿನ ಮಹಿಳಾ ಲೋಕ ಕಾರ್ಯಕ್ರಮ ಮುಗಿಯಿತು. ಕಾರ್ಯಕ್ರಮ ನಿರ್ವಹಣೆ ಪಿಎಂ ಜಗದೀಶ್. ಮುಂದಿನ ಮಹಿಳಾ ಲೋಕದಲ್ಲಿ ಮತ್ತೆ ಭೇಟಿಯಾಗೋಣ ಶ್ರೋತೃಗಳೇ. ಅದುವರೆಗೆ ಎಲ್ರಿಗೂ ನಮಸ್ಕಾರ. ಮಹಿಳಾ ಲೋಕ ಪ್ರಸಾರವಾಯಿತು. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.